ಶರಣರಿ ಎಲ್ಲ ಶರಣ ಮಂದಿಗೆ ಇದು ವಿಜಯಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಮಾತಾಡ್ತೀರಿ. ಇದು ವಿಜಯಪುರ ಸುದ್ದಿ ನಂಬರ್ ಒನ್. ನಮ್ಮ ಸುದ್ದಿ ಎಲ್ಲಿರ್ತದೋ ಅಲ್ಲಿ ಸ್ವಲ್ಪ ವಿಶೇಷವಾಗಿ ಏನಾದರೂ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿರ್ತೀವಿ ನೋಡ್ರಿ. ನೀವು ಇತ್ತಿತ್ತಲಾಗ ನೋಡ್ಲಾಗತ್ತೀರಿ, ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನ ನಮ್ಮ ವಿಜಯಪುರ ಸುದ್ದಿ ನಂಬರ್ ಒನ್ ಮಾಡ್ಲಾತದ. ಇವತ್ತು ಒಂದು ಶಿಕಾರ್ಖಾನೆ ಹನುಮಾನ ಶಾಲೆಯಲ್ಲಿ ಒಂದು ಸಮಾವೇಶದ ಒಂದು ಪತ್ರಿಕಾಗೋಷ್ಠಿ ಕಲಿಸಿ ಕರೆದಾರ, ಅಲ್ಲಿ ನಾವು ಬಂದೀವಿ. ಒಂದು ಈ ಸಮಾಜದವರು ಯಾವ ಉದ್ದೇಶ ಸಲುವಾಗಿ ಒಂದು ಸಮಾವೇಶ ಮಾಡ್ಲಾಕತ್ತಾರ, ಯಾವ ಸಮಾಜದ ಐತಿ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಾವು ವಿಜಯ ಶಿಕಾರ್ಖಾನೆ ಹನುಮಾನ್ ಸ್ಕೂಲ್ನಾಗ ಅದೀವಿ, ಬರ್ರಿ ಅವ್ರ ಜೊತೆ ನಾವು ಮಾತಾಡೋಣ. ಸರ್ ನಮಸ್ಕಾರ. ನಮಸ್ಕಾರ. ನೀವು ಇದು ಯಾವ ಸಮಾಜದ ಒಂದು ಸಮಾವೇಶ ಮಾಡ್ಲಾಕ್ತೀರಿ? ಇದು ಜಿಲ್ಲಾ ಉಪರ ಸಮಾಜದ ಸಮಾವೇಶ ಮಾಡಬೇಕಾಗಿತ್ತು. ಈಗ ಪ್ರತಿ ವರ್ಷ ಮಾಡ್ತಿದ್ದೆವು, ಎರಡು ವರ್ಷ ಕರೋನಾದಾಗ ಮಾಡಿಲ್ಲ. ಈಗ ಮಾಡ್ಲಾಗ್ತಿದ್ದೆವು. ಮಾಡುವಂತ ಅದೀಗ ಈಗ ನಮ್ಮ ಭಗೀರಥ ಸರ್ಕಲ್ ಒಂದು ಸ್ಯಾಂಕ್ಷನ್ ಆಗೈತಿ ಗೌರ್ಮೆಂಟ್ದಿಂದ. ಎಲ್ಲಿ ಮಾಡ್ಲಾತೀರ ಸರ್ಕಲ್? ಈಗ ಏನಿದೆ ದೇಸಾಯಿ ಬಿಲ್ಡಿಂಗ್ ಐತಿರಲಿ, ಇಲ್ಲಿ ನವರತ್ನ ಸರ್ಕಲ್, ನವರತ್ನ ಸರ್ಕಲ್ದಾಗ ಅಲ್ಲಿ ನಮ್ಮ ಬಸನಗೌಡರು, ನಮ್ಮ ಸಮಾಜದ ಕುಲಗುರುಗಳು, ಅವರು ಎಲ್ಲರೂ ಕೂಡಿ ಕರೆಸಿ ಅವ್ರ ಕಡೆ ಗುದ್ದಲಿ ಪೂಜೆ ಮಾಡ್ತೇವೆ. ಇನ್ನ ಸರ್ಕಲ್ ಆಗಿಲ್ರಿ, ಹಂಗಾರ ಸರ್ಕಲ್ ಮಾಡವ್ರದ್ದು ಭೂಮಿ ಪೂಜೆ ಮಾಡೋದತ್ರಿ. ಅದು ಸ್ಯಾಂಕ್ಷನ್ ಆಗ ಸರ್ಕಾರ ಗೌರ್ಮೆಂಟ್ ಸ್ಯಾಂಕ್ಷನ್ ಆಗೈತ್ರಿ. ಅಂದ್ರೆ ಈಗ ಉಪ್ಪರ ಸಮಾಜದ ಒಂದು ಸರ್ಕಲ್ ಬಿಜಾಪುರ ಆಗ್ಬೇಕಂತ ನಿಮ್ದು ಒಂದು ಆಸೆ ಐತಿ? ಬಹಳ ದಿನದ ಆಸೆ ಐತ್ರಿ, ಅದನ್ನ ಬಸನಗಳು ಒತ್ತಾಯ ಮಾಡಿ ಅದನ್ನ ಮಾಡಿಸಿದ್ದೈತಿ. ಭಗೀರಥ ಅಂದ್ರೆ ನಿಮ್ ಸಮಾಜದ ಏನ ಗುರುಗಳ? ಏನ ಅವರು ಮೂಲ ಪುರುಷರು, ಅವ್ರು ನಮ್ಮ ಉಪ್ಪರ ಸಮಾಜದ ಮೂಲ ಗುರುಗಳನ್ನು, ನಮ್ಮ ಉಪ್ಪರ ಸಮಾಜದ ಮೂಲ ಪುರುಷ. ಈಗೇನ್ ಬಿಜಾಪುರ ಇಷ್ಟೇ ಭಗೀರಥ ಸರ್ಕಲ್ ಅದಾವ? ಕರ್ನಾಟಕದ ಯಾವ್ದಾರ ಒಂದು ಜಿಲ್ಲೆಗಳದಾಗ ಅದಾವ್ರಿ? ಎಲ್ಲಾ ಜಿಲ್ಲಾದಾಗ, ಕರ್ನಾಟಕದಾಗ ಎಷ್ಟು ಜಿಲ್ಲಾ ಬರ್ತಾವ ಅಷ್ಟು ಜಿಲ್ಲಾದಾಗ ಒಂದು ಸರ್ಕಲ್ ಅದಾವ. ಈಗ ನಮ್ಮಲ್ಲಿ ಆಗಿಲ್ಲ, ಈಗ ನಮ್ಮಲ್ಲಿ ಸ್ಯಾಂಕ್ಷನ್ ಆಗೈತಿ, ನಾವು ಮಾಡ್ತೀವಿ. ಈ ಒಂದು ಭಗೀರಥ ಸರ್ಕಲ್ ಈಗ ಬಸನಗೌಡರು ಎಮ್ ಎಲ್ ಎ ಆಗಿನ ಸ್ಯಾಂಕ್ಷನ್ ಆಗಿದ್ ಮೊದಲೇ ಸ್ಯಾಂಕ್ಷನ್ ಆಗಿತ್ತು? ಈಗ ಆಗೈತ್ರಿ ಸರ್, ಬಸನಗೌಡರು ಮಾಡ್ಯಾರ. ಗುದ್ದಲಿ ಪೂಜೆ ಮಾಡಿ ನೀವು ಕಾರ್ಯಕ್ರಮ ಇಟ್ಟಿರಿ, ಬೃಹತ್ ಸಮಾವೇಶ ಮಾಡವ್ರದ್ದು ನಾವು. ಆ ಸಮಾವೇಶದಲ್ಲಿ ಇಲ್ಲಿ ಜಿಲ್ಲಾ ಉಪ್ಪಾರ ಸೇವಾ ಸಂಘದ ಹನುಮಾನ್ ಹೈಸ್ಕೂಲ್ ಗ್ರೌಂಡ್ದಾಗ ಮಾಡವ್ರದೇವು. ಅಲ್ಲಿ ಪ್ರತಿಭಾ ಪುರಸ್ಕಾರ, ಸಾದರ್ಕಿ ಸನ್ಮಾನ, ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಮಾಡೋದಕ್ಕೆ. ಇಲ್ಲೇ ನಮ್ಮ ಹೈಸ್ಕೂಲ್ ಗ್ರೌಂಡ್ದಾಗ ಏರಿಯಾ, ಇಲ್ಲಿ ಹನುಮಾನ್ ಹೈಸ್ಕೂಲ್ ಗ್ರೌಂಡ್ ಶಿಕಾರ್ಖಾನೆ ಏರಿಯಾ. ಅಂದ್ರೆ ಇದು ಉಪ್ಪಾರ ಸಮಾವೇಶ ಮಾಡತ್ತೀರಿ, ಅಂದ್ರೆ ಭಗೀರಥ ಸರ್ಕಲ್ ಗುದ್ದಲಿ ಪೂಜೆ ಮಾಡಿ ಇಲ್ಲೊಂದು ಸಮಾವೇಶ ನೀವು ಮಾಡ್ಲಾಕತ್ತೀರಿ. ಸುಮಾರು ಎಷ್ಟು ಜನ ಸೇರ್ಬೋದ್ರಿ ಸಮಾವೇಶ? ಸುಮಾರು ಒಂದು 10,000 ಜನ ಸೇರ್ಬೋದ ನಮ್ದು ಅಂದಾಜ್ ಐತಿ. ಇಲ್ಲಿ 10,000 ಜನರಿಗೆ ಒಂದು ಊಟದ ವ್ಯವಸ್ಥೆ ಎಲ್ಲ ಮಾಡಿ? ಎಲ್ಲ ಊಟದ ವ್ಯವಸ್ಥೆನೂ ಐತಿ, ಬಂದ ಮಂದಿಗೆ ಹೋಗು ಬರೋದು ಎಲ್ಲ ವ್ಯವಸ್ಥೆನೂ ಐತಿ. ಈಗ ಒಂದು ಈ ಸಮಾವೇಶದಲ್ಲಿ ಬರೀ ಉಪ್ಪಾರ ಸಮಾಜದವ್ರು ಅಷ್ಟೇ ಸೇರ್ತಾರೋ, ಎಲ್ಲ ಒಂದು ಹೊರಗಿನ ಜನಾಂಗದವರು ಬರ್ತಾರೆ? ಎಲ್ಲ ಸಮಾಜದವ್ರು ಸೇರ್ತಾರೆ. ನಮ್ಮ ಪರ್ಟಿಕ್ಯುಲರ್ ನಮ್ಮ ಸಮಾಜದ ಈಗ ಸಮಾವೇಶ, ಅದನ್ನ ನೋಡ್ಲಾಕ ಎಲ್ಲರೂ ಬರ್ತಾರೆ. ಈ ಓಣ್ಯಾಗ ಎಲ್ಲ ಸಮಾಜದವ್ರು ಅದಾರ. ಈಗ ನೀವು ಇಲ್ಲಿ ಅಧ್ಯಕ್ಷರಿದ್ದೀರಿ, ಈಗ ಉಪ್ಪಾರ ಸಮಾಜದವ್ರು ಬಿಜಾಪುರಕ್ಕೆ ಎಷ್ಟು ಜನ ಅದಾರೆ? ಅಂದಾಜು ಒಂದು 80,000 ಜನ ಇದ್ರು ಅಂದಾಜು ಪೂರ್ತಿ ಜಿಲ್ಲಾದಾಗ. ಜಿಲ್ಲಾದಾಗ 80,000 ಜನ. ಉಪ್ಪಾರ ಸಮಾಜದಿಂದ ಯಾರಾದ್ರೂ ನಮ್ಮ ವಿಧಾನಸೌಧದಾಗ ಜನಪ್ರತಿನಿಧಿಗಳು ಅದಾರೇನ್ರಿ? ಒಬ್ರಿ ಯಾರು ಒಬ್ರು ಇಲ್ಲ, ಒಬ್ರು ಚಾಮರಾಜಪೇಟೆಯಿಂದ ಮೈಸೂರು ಇದು ಚಾಮರಾಜಪೇಟೆಯಿಂದ ಒಬ್ರು ಅದಾರ, ಅದಾರ ಪುಟ್ಟರಂಗ ಶೆಟ್ಟಿ ಅಂತ ಹೇಳಿ ಒಬ್ರು ಅದಾರ ಕರ್ನಾಟಕ ರಾಜ್ಯದಾಗ. ಅವ್ರ ಒಬ್ರ MLA ಅದಾರ. ಹಾ, ಅಂದ್ರೆ ಈ ಒಂದು ಸಮಾವೇಶದ ರೂಪುರೇಷೆ ಹಾಕೊಂಡ್ರಲ್ಲ, ಇದಕ್ಕ ಖರ್ಚು ವೆಚ್ಚ ಏನ್ ನಿಮ್ ಸಮಾಜ ಬರ್ಸ್ತದ? ಏನ್ ಯಾರಾದ್ರ ಪ್ರತಿನಿಧಿಗಳು ಅವ್ರ ಇವ್ರ ಎಲ್ಲ ದೇಣಿಗೆ ಯಾರು ಇಲ್ಲ, ನಮ್ಮ ಸಮಾಜದವ್ರ ಗೋಳೆ ಮಾಡಿ ಅದನ್ನ ಖರ್ಚು ಮಾಡ್ತಾರೆ ನಮ್ಮ ಸಮಾಜದವ್ರ. ಮತ್ತ ನಮ್ಮ ಸಮಾಜದವ್ರ ದೇಣಿಗೆ ದೇಣಿಗೆ ರೂಪದಾಗ ಒಬ್ಬರು ನಮ್ಮಲ್ಲಿ ದಾನಿಗಳು ಅದಾರ, ಅವ್ರು ಮಾಡತ್ತಾರ. ಈ ಸಮಾವೇಶಕ್ಕೆ ಯಾರ್ಯಾರು ಬರ್ಬೋದತ್ತೀರಿ ರಾಜಕಾರಣಿಗಳು? ಅವ್ರು ಯಾರ್ಯಾರು ಬರ್ಬೋದಲ್ಲ, ಅವ್ರು ಈ ಜಿಲ್ಲಾದಾಗ ಎಷ್ಟು ಮಂದಿ ಜನಪ್ರತಿನಿಧಿಗಳು ಅದಾರಲ್ಲ, ಅವರು MLAಗಳು ಆಗಲಿ, ಮತ್ತೆ MLC ಆಗಲಿ, MP ಆಗಲಿ, ಅವ್ರನ್ನೆಲ್ಲ ಕರೆಸೋದು ವ್ಯವಸ್ಥೆ ನಾವು ಮಾಡಿದೀವಿ. ಕರೆಸ್ತೇವೆ. ಎಷ್ಟೇ ತಾರೀಕು ಇಟ್ಕೊಂಡ್ರೆ ಸಮಾವೇಶ? ಈ ಸಮಾವೇಶ 12ನೇ ತಾರೀಕು ಇಟ್ಕೊಂಡಿದ್ದೇವೆ, 12 ಫೆಬ್ರವರಿ. ಅಂದ್ರೆ ಫೆಬ್ರವರಿ 12 ಗಂಟೆಗೆ ಇಲ್ಲಿ ಶಿಕಾರ್ಖಾನೆ ಒಳಗೆ ಹನುಮಾನ ದೇವಸ್ಥಾನ ಗ್ರೌಂಡ್ ಒಳಗೆ ನೀವು ಕಾರ್ಯಕ್ರಮ ಇಟ್ಕೊಂಡ್ರೆ ಎಷ್ಟು ಗಂಟೆಗೆ ರೀ? 10:30 ರಿಂದ 4 ಗಂಟೆ ತನಕ. 10 ಗಂಟೆ 4 ಗಂಟೆ ತನಕ ಅಲ್ಲೆಲ್ಲ ಮಂದಿಗೆ ಬಂದವ್ರಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡ್ರಿ. ಈ ಒಂದು ಸಮಾವೇಶ ಇವತ್ತು ಮಾಡಕತ್ತಿರಲ್ಲ ಉಪ್ಪಾರ ಸಮಾವೇಶ, ಇದು ಮಾಡೋ ಉದ್ದೇಶ ಏನು? ಭಗೀರಥ ಸರ್ಕಲ್ ಮಾಡೋ ಸಲುವಾಗಿ ಮಾಡ್ಲಾತಿರೋ, ಏನು ಸಂಘಟನೆ ಬಲಪಡಿಸಿದ ಸಲುವಾಗಿ ಮಾಡ್ಲಾತಿರ? ಇದು ಸಮಾಜದ ನೋಡ್ರಿ, ಸಂಘಟನೆ ಆಯ್ತು ಮತ್ತ ಭಗೀರಥ ಸರ್ಕಲ್ನು ಆಯ್ತು. ನಮ್ಮ ಸಮಾಜದಾಗ ರಾಜಕೀಯ ಒಳಗೆ ಆಗಲಿ, ಫೈನಾನ್ಸ್ ಆರ್ಥಿಕ ದೃಷ್ಟಿಯಿಂದ ಆಗಲಿ, ಯಾವ ದೃಷ್ಟಿಯಿಂದಲೂ ಮುಂದಿಲ್ಲ. ಈ ಇತರ ಸಮಾಜದವ್ರು ಬೆಳೆದಾರಲ್ಲ, ಈಗ ದೊಡ್ಡ ದೊಡ್ಡ MLAಗಳು ಅದಾರ, MPಗಳು ಅದಾರ,
ಅವರು ಏನು ಹೇಳೋದು ನಮ್ಮ ಸಮಾಜನೂ ನಿಮ್ಮ ಕೂಡ ತಗೊಂಡು ಹೋಗ್ರಿ ರಾಜಕೀಯ ಒಳಗೆ ನಮ್ಮ ಹಿಂದೂ ಸಮಾಜಕ್ಕೆ ಬೆಳೆಸ್ರಿ ನೀವು ಅಂತ ಹೇಳೋದು ಇಷ್ಟ ನಮ್ದು ಇದು ಆ ಉದ್ದೇಶದಿಂದ ಮಾಡ್ಲಾತಿದ್ದೇವು ಇವತ್ತು ಕರೆಸಿರ್ಲ ಎಲ್ಲ ಜನ ತೋರಿಸಪ್ಪ ಈ ಕಡೆ ಎಲ್ಲ ಸಮಾಜದ ಜನ ಬಂದಾರ ನಿಮ್ಮ ಪದಾಧಿಕಾರಿಗಳು ಬಂದಾರ ಇನ್ನ ಜಿಲ್ಲಾ ಮಟ್ಟದವರು ಬಂದಾರ ಜಿಲ್ಲಾದವರು ಅಷ್ಟೇ ಬಂದಾರ ಇನ್ನ ಎಲ್ಲ ಕಡೆ ಈಗಾಗಲೇ ಜಿಲ್ಲಾದವ್ರದ್ದು ಒಂದು ಮೀಟಿಂಗ್ ಮಾಡಿ ಎಲ್ಲ ಮಾಡಿದವ್ರೆ ಈಗ ಸಮಿತಿ ಮಾಡ್ಲಾತಿದ್ದೇವ್ರಿ ಆ ಸಮಿತಿ ಸೆಲೆಕ್ಟ್ ಇಟ್ಟು ಒಂದು ಎಲ್ಲ ಬಂದಾರ ಎಷ್ಟು ವರ್ಷ ಐತ್ರಿ ಇದು ಸಮಾವೇಶ ಮಾಡ್ಲಾಕತ್ತ ಬಹಳ ವರ್ಷ ಐತ್ರಿ ಅಂದ್ರೆ ಪ್ರತಿ ವರ್ಷ ಮಾಡ್ತಿದ್ದೆವು ಎರಡು ವರ್ಷ ಕೊರೋನಾ ಕೋವಿಡ್ ದಾಗ ಉಳಿದಿತ್ತಾರೆ ಈಗ ಈ ಸಂಘದ ಅಧ್ಯಕ್ಷ ನೀವು ಈ ಸಂಘದ ಅಧ್ಯಕ್ಷ ನಾನು ಇದ್ದೀನಿ ಜಕ್ಕಪ್ಪ ಎಡವೆ ಮಾಜಿ ಕೃಷ್ಣ ಕಾಡ ಅಧ್ಯಕ್ಷರು ಮತ್ತು ಜಿಲ್ಲಾ ಉಪಾರ ಸೇವಾ ಸಂಘದ ಅಧ್ಯಕ್ಷರು ಸಮಾಜ ಅಧ್ಯಕ್ಷ ನಾವು ಬಿಜಾಪುರ ಇದು ರತ್ನಾಪುರದವ್ರ ತಿಕೋಟ ತಾಲೂಕದಾಗ ಬರ್ತೈತಿ ಎಂ ಬಿ ಪಾಟೀಲ್ ನಮ್ಮ ಮತಕ್ಷೇತ್ರದಾಗ ನಾವು ಭುವನೇಶ್ವರ ಮತಕ್ಷೇತ್ರದಾಗ ಬರ್ತೀವಿ ನಾವು ಇಲ್ಲ 12ನೇ ತಾರೀಕು 12/2/2023 ನೋಡಿದ್ರಿ ಈಗ ಇವು ಉಪ ಸಮಾಜದ ಅಧ್ಯಕ್ಷರು ಮಾತಾಡಿದ್ರು 12/2/2023 ವಿಜಯಪುರದ ಒಂದು ಹನುಮಾನ ದೇವಸ್ಥಾನದ ಆವರಣದಲ್ಲಿ ಸುಮಾರು 8-10 ಸಾವಿರ ಜನ ಸೇರಿ ಒಂದು ಭಗೀರಥ ಸರ್ಕಲ್ ಗುದ್ಲಿ ಪೂಜೆ ಮಾಡಿ ಒಂದು ಉಪಾರ ಸಮಾಜದ ಕಾರ್ಯಕ್ರಮ ಹಮ್ಮಿಕೊಂಡ್ರ ಈ ಅವ್ರ ಏನಪ್ಪಾ ಅಂದ್ರೆ ಉಪಾರ ಸಮಾಜದ ಎಷ್ಟು ಜನ ಇದಿರೋ ಈ ಜಿಲ್ಲೆಯಲ್ಲಿ ಎಲ್ಲರೂ ಬಂದು ಈ ಒಂದು ಸಮಾಜದ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಉಪಾರ ಸಮಾಜವನ್ನು ಬಲಿಷ್ಠಪಡಿಸಬೇಕು ಅಂತೇಳಿ ಅವ್ರ ಒಂದು ಉದ್ದೇಶ ಐತಿ ಮತ್ತೆ ಅವತ್ತು ಪ್ರತಿಭಾ ಪುರಸ್ಕಾರ ಸೈನಿಕರಿಗೆ ಅವ್ರಿಗೆ ಒಂದು ಪ್ರಶಸ್ತಿ ಕಾರ್ಯಕ್ರಮ ಇಟ್ಕೊಂಡ್ರ ಎಲ್ಲಾ ಜಿಲ್ಲೆಯ ಎಲ್ಲಾ ರಾಜಕಾರಣಿಗಳು ಶಾಸಕರು ಸಚಿವರು ಎಂಎಲ್ಸಿ ಎಂಎಲ್ಎಗಳು ಎಲ್ಲರೂ ಕಾರ್ಪೊರೇಟರ್ಗಳು ಎಲ್ಲರೂ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಕ್ಕಂಥ ಹೇಳ್ತಾರ ಅದಕ್ಕೆ ದಯವಿಟ್ಟು ಈ ಒಂದು ಸುದ್ದಿ ನೋಡಿ ಯಾರ್ಯಾರು ಉಪಾರ ಸಮಾವೇಶದವರು ಸಮಾಜದವರು ಇದಿರೋ ಹೆಚ್ಚಿನ ರೀತಿಯಲ್ಲಿ 12ನೇ ತಾರೀಕಿಗೆ ಫೆಬ್ರವರಿ 12ನೇ ತಾರೀಕಿಗೆ ಈ ಒಂದು ಬೆಳಗ್ಗೆ 10 ಗಂಟೆಗೆ ಇವತ್ತು ನಡೆಯುವ ಒಂದು ಸಭೆಯಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತೇಳಿ ಇವತ್ತು ವಿಜಯಪುರ ಸುದ್ದಿ ನಂಬರ್ ಒಂದು ತಿಳ್ಕೊಳ್ತಾ ಇದೀವಿ ಈ ಒಂದು ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥ ಎಲ್ರಿಗೂ ಮತ್ತೊಮ್ಮೆ ನಮ್ಮ ವಿಜಯಪುರ ಸುದ್ದಿ ನಂಬರ್ 1 ವತಿಯಿಂದ ಧನ್ಯವಾದ ಹೇಳ್ತೀವಿ ಎಲ್ರಿಗೂ ಶರಣ್ರಿಯಪ್ಪ.